ಅದರ ಬೆಂದು ಬೀಜ ತೆಗೆದಾಗುವಾಗ ಒಳ್ಳೆ ಅಪ್ಪದ ಗುಳಿಯಾಗಿ ಉಂಟು ಅದರ ಬೀಜ ಇದ್ದಂಥ ಜಾಗ. ಕಾಣ್ತಾ ಇರುವಂಥದ್ದು ಎಂತ ಅಂತೇಳಿ ಈಗಾಗಲೇ ಕೆಲವರಿಗೆಲ್ಲ ಗೊತ್ತಾಗಿರ್ಬೋದು, ಅಥವಾ ಕೆಲವರು ದ್ರಾಕ್ಷೆ ಅಂತೇಳಿ ನೆನೆಸುವವರು ಕೂಡ ಇರ್ಬೋದು, ಅಥವಾ ಕೆಲವರು ಎಂತಪ್ಪ ಇದು ಅಂತೇಳಿ ಆಶ್ಚರ್ಯದಲ್ಲಿ ನೋಡುವವರು ಕೂಡ ಇರ್ಬೋದು. ಇದೆಂತ ಅಂತೇಳಿದರೆ ಕಾನ ಕಲ್ಲಾಟೆ ಅಂತ ಹೇಳುವಂಥದ್ದು. ಈ ಪಶ್ಚಿಮ ಘಟ್ಟದ ಬದಿಯಲ್ಲೆಲ್ಲ ಹೆಚ್ಚಾಗಿ ಕಾಡಿನಲ್ಲೆಲ್ಲ ಸಿಗ್ತಾ ಇದ್ದಂಥ ಒಂದು ರೀತಿಯ ತರಕಾರಿ, ಈಗ ತುಂಬ ಅಪರೂಪ ಆಗಿದೆ, ತುಂಬ ಜನರಿಗೆ ಪರಿಚಯ ಇಲ್ಲದಿರುವವರು ಕೂಡ ಇರ್ಬೋದು. ಹಾಗೆ ಇದು ನಮ್ಮಲ್ಲಿ ಹಳ್ಳಿಗಳಲ್ಲೆಲ್ಲ ತೋಟದಲ್ಲಿ ಆ ಕಾಡಿನಲ್ಲಿ ಎಲ್ಲ ಸಿಗ್ತದೆ, ಈಗ ಕೂಡ ಸಿಗ್ತದೆ. ಇಲ್ಲಿ ನಮಗೆ ಅಪರೂಪದಲ್ಲಿ ಚಪ್ಪರದಲ್ಲಿ ಬೆಳೆಸುವವರು ಇಲ್ಲಿ ಸುಣ್ಣಂಗುಳಿಯ ನಮ್ಮ ರವಿಯಣ್ಣನವರಿದ್ದಾರೆ. ಹಾಗೆ ಅಲ್ಲಿಗೆ ಬಂದಿದ್ದೇನೆ, ಇದನ್ನು ಉಪಯೋಗಿಸಿಕೊಂಡು ನಮಗೆ ಪದಾರ್ಥಗಳಿಗೆ ಹೆಚ್ಚಾಗಿ ಉಪಯೋಗಿಸುವಂಥದ್ದು. ಹಾಗೆ ಇದನ್ನು ಉಪಯೋಗಿಸಿಕೊಂಡು ಸಾಮಾನ್ಯವಾಗಿ ಎಲ್ಲರಿಗೆ ಗೊತ್ತಿರೋ ರೀತಿಯಲ್ಲಿ ಮೇಲಾರ ಅಂತೇಳಿ, ಅಥವಾ ಕಾಯಿ ಹುಳಿಯನ್ನು ಮಾಡಲಿಕ್ಕೆ ಆಗ್ತದೆ, ಅಥವಾ ಗೊಜ್ಜಿ ಆಗಿರ್ಬೋದು, ಮೆಣಸ್ಕಾಯಿ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ಬೇರೆ ಬೇರೆ ಉಪಯೋಗಗಳಿಗೆ ಬಳಸ್ತಾರೆ. ಹಾಗೆ ಇದನ್ನು ಉಪಯೋಗಿಸಿಕೊಂಡು ನಾನು ಇವತ್ತು ಮೇಲಾರವನ್ನು ಮಾಡ್ತೇನೆ, ಅಥವಾ ಕಾಯಿ ಹುಳಿಯನ್ನು ಮಾಡ್ತಾ ಇದ್ದೇನೆ. ಹೇಗೆ ಅಂತೇಳಿ ನೋಡುವ, ಮೊದಲಿಗೆ ಇದರ ಪರಿಚಯವನ್ನು ಮಾಡುವ. ಅದೇ ಕಾನ ಕಲ್ಲಾಟೆ ಅಂದರೆ ನಮ್ಮ ತೋಟದ ಬದಿಯಲ್ಲಿ ಈ ಕಾಸರಗೋಡು ಏರಿಯಾ, ಪುತ್ತೂರು ಮತ್ತು ಈ ಏರಿಯಾದಲ್ಲಿ ಎಲ್ಲ ಕಾಡಿನ ತೋಟದ ಬದಿಯಲ್ಲಿ ಇರ್ತದೆ ಗುಡ್ಡಗಾಡು. ಈಗ ಅದು ಅದರ ಉಪಯೋಗ ಉಂಟು ಕಾಯಿಯದ್ದು, ಆದರೆ ಹೆಚ್ಚಿನವರಿಗೆ ಅದರ ಪರಿಚಯ ಕಡಿಮೆ ಆಗಿದೆ. ಕಾನಕಲ್ಲಟೆ ಒಂದು ಬಳ್ಳಿಯ ರೀತಿಯಲ್ಲಿ ಹಬ್ಬುವಂಥ ಗಿಡ, ಅದೇ ರೀತಿಯಲ್ಲಿ ಅದರ ಸೊಪ್ಪು ಈ ರೀತಿಯಾಗಿರ್ತದೆ. ಮೂರು ಎಲೆ ಉಂಟು ಅದರ, ಇದರಲ್ಲಿ ಒಂದು ದೊಡ್ಡ ಎಲೆ, ಎರಡು ಸಣ್ಣ ಎಲೆ. ಅದೇ ರೀತಿಯಲ್ಲಿ ಅದರ ಕಾಯಿಗಳು ನೆಲ್ಲಿಕಾಯಿಯ ರೀತಿಯಲ್ಲಿಯೇ ಸಣ್ಣ ಗಾತ್ರದ್ದು ಕಾಯಿ ಈ ರೀತಿಯಾಗಿರ್ತದೆ, ಹಣ್ಣಾದರೆ ಬಿಳಿ ಬಣ್ಣಕ್ಕೆ ತಿರುಗ್ತದೆ. ಹಾಗೆ ನಾನು ಒಂದು 10 ವರ್ಷದಿಂದ ನಟ್ಟು ಬೆಳೆಸ್ತಾ ಇದ್ದೇನೆ, ಅಂದರೆ ಕಾಡಿನಿಂದ ಅದನ್ನು ತಂದು ಅದು ಬೀಜದಿಂದಲೂ ಗಿಡ ಮಾಡ್ಬೋದು ಮತ್ತು ಕಟ್ಟಿಂಗ್ಸ್ನಿಂದಲೂ ಮಾಡಲಿಕ್ಕಾಗ್ತದೆ. ಮಾಡಿದರೆ ನಿಮಗೆ ಚೆನ್ನಾಗಿ ಬರ್ತದೆ, ತೊಂಡೆ ಚಪ್ಪರದಾಗೆ ಮಾಡಿದರೆ ಫುಲ್ಲು ದ್ರಾಕ್ಷಿ ಗೊಂಚಲಿನಾಗೆ. ಇದಕ್ಕೆ ಈಗ ಚಪ್ಪರದ ರೀತಿಯಲ್ಲಿ ಮಾಡಿದರೆ ನಮಗೆ ಇದಕ್ಕೆ ಸೀಸನ್ ಅಂತೇಳಿ ಸೀಸನ್ ಇಲ್ಲ, ಚಪ್ಪರದ ಇದು ಮಾಡಿದರೆ ನಿಮಗೆ ಫುಲ್ಲು ಸೀಸನ್ ಇಡೀ ವರ್ಷ ಸಿಗ್ತದೆ. ಆದರೆ ಗುಡ್ಡದಲ್ಲಿ ಆದರೆ ನಮಗೆ ಒಂದೇ ಸೀಸನ್ನಲ್ಲಿ ಸಿಕ್ಕುತ್ತೆ. ಇನ್ನು ಇದನ್ನೆಲ್ಲ ಕೊಯ್ದುಕೊಳ್ಳುವ, ಈ ರೀತಿಯಾಗಿ ಸಿಂಪಲಾಗಿ ತುಂಡು ಮಾಡಿ ತೆಗಿಲಿಕ್ಕೆ ಬರ್ತದೆ, ಗೊಂಚಲು ಗೊಂಚಲುಗಳಾಗಿ ನಮಗೆ ಕೊಯ್ದುಕೊಂಡು ಹೋಗ್ಬೋದು. ಮತ್ತು ಕಾಡಿನಲ್ಲಿ ಸಿಗುವ ಬಳ್ಳಿ ಅಂತ ಹೇಳಿದ ಕಾರಣ ಆ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಕಾಯಿಯನ್ನು ಮತ್ತು ಸೊಪ್ಪು ಇದನ್ನೆಲ್ಲ ಸರಿಯಾಗಿ ಗಮನಿಸಿ ಮತ್ತೆ ಕೊಯ್ದುಕೊಂಡು ಉಪಯೋಗಿಸಿಕೊಂಡ್ರೆ ಒಳ್ಳೆಯದು. ವರ್ಷದಲ್ಲಿ 2 ಸರ್ತಿ ಆಗುತ್ತಾ ಇದು ಅಲ್ಲ, ಹಿಂಗೆ ಕಾಡಿಲಿ ಹಿಂಗೆ ಹೆರವೇ ಆಗುತ್ತೆ ನೀರು. ಇದು ತೋಟಲಿಲ್ಲಿ ಯಾರೋ ಒಂದು ಅಡಕೆ ಮರಕ್ಕೆ ಹೋಗಿದ್ದರೆ ಮಾತ್ರ ಅಪ್ಪೋದಿಲ್ಲ, ಅದರ ಇಲ್ಲದ್ರೆ ಒಂದರಿ ಅಪ್ಪ. ಫ್ರೆಂಡ್ಸ್, ನಮಗೀಗ ಬೇಕಾದಷ್ಟು ಕಾನಕಲ್ಲಟೆ ಕೊಯ್ದಾಯಿತು, ಇನ್ನೇಗೆ ಇದರ ನೆಕ್ಸ್ಟ್ ಪ್ರೊಸೆಸನ್ನು ಶುರು ಮಾಡುವ. ಹೀಗೆ ಅರ್ಧ ಮಾಡಿದರೆ ಆಯಿತು ಅಡ್ಡಕ್ಕೆ, ಅದರ ಬೀಜವನ್ನೆಲ್ಲ ತೆಗಿಲಿಕ್ಕುಂಟು ನಮಗೆ. ಚೆನ್ನಾಗಿ ಕುದಿತಾ ಇರುವಂತಹ ನೀರಿಗೆ ಕೊರೆದಂತಹ ಕಾನಗಲ್ಲಟೆಯನ್ನು ಹಾಕೋದು. ಒಂದು 5 ನಿಮಿಷ, ಇದು 5-10 ನಿಮಿಷ ಸ್ವಲ್ಪ ಬೆಂದಾಗ ಆಗಬೇಕು, ಅದರ ಬೀಜ ಎಲ್ಲ ತೆಗಿಲಿಕ್ಕುಂಟು ನಮಗೆ. ಈಗಲೇ ಇದಕ್ಕೊಂದು ಸಣ್ಣ ತುಂಡಿನಷ್ಟು ಹುಳಿಯನ್ನು ಹಾಕ್ತೇನೆ. ಕಾನಗಲ್ಲಟೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಸೌತೆ. ಹಾಗೆ ಅದನ್ನು ಸೌತೆ ಅನ್ನೊಂದು ಕೊರೆದು ಸಿಪ್ಪೆ ಎಲ್ಲ ತೆಗಿಲಿಕ್ಕೊಂಡು ಒಂದು 10 ನಿಮಿಷ ಕುದಿದಾಗುವಾಗ ಇದರಲ್ಲಿ ನೋಡಿ ಕೆಲವೆಲ್ಲ ಬೀಜಗಳು ಬಿಟ್ಟು ಬಂತು. ಈ ರೀತಿಯಾಗಿ ಆಗುವಾಗ ಸಾಕು, ಇನ್ನೀಗ ಇದನ್ನು ಇಳಿಸಿಕೊಳ್ತೇನೆ. ಇಳಿಸೋದಲ್ಲ, ಸೋಸುದೆ ಸೀದಾ ಒಂದು ಕಣ್ಣು ಪಾತ್ರಕ್ಕೆ ಸೋಸಿಕೊಳ್ತೇನೆ. ಒಂದು ನೀರೆಲ್ಲ ತೆಗೆದುಕೊಂಡಿದ್ದೆ. ಇದರ ಬೀಜ ಎಲ್ಲ ಹೀಗೆ ಮಾಡುವಾಗ ಬಂದರೆ ಸಾಕು ನೋಡಿ, ಈ ರೀತಿಯಾಗಿ. ಇದರ ನೀರು ಕೂಡ ನಾನು ವೇಸ್ಟ್ ಮಾಡಲಿಲ್ಲ, ಕೆಳಗೆ ಒಂದು ಪಾತ್ರದಲ್ಲಿ ತೆಗೆದಿಟ್ಟಿದ್ದೇನೆ. ಇದೇ ನೀರಿನಲ್ಲಿ ಒಳ್ಳೆ ಪರಿಮಳದ ಅಂಶ ಎಲ್ಲ ಉಂಟು, ಹಾಗೆ ಇದನ್ನು ವೇಸ್ಟ್ ಮಾಡೋದಿಲ್ಲ. ಇದರಲ್ಲಿಯೇ ಕಾಯಿ ಹುಳಿಯನ್ನು ಮಾಡಿಕೊಳ್ಳೋದು. ಸೌತೆಯನ್ನು ಈ ರೀತಿಯಾಗಿ ಕೊರೆದುಕೊಂಡಿದ್ದೇನೆ, ಇದನ್ನು ಇದೇ ನೀರಿನಲ್ಲಿ ಬೇಯಲಿಕ್ಕಿಡುವ. ಬೀಜವನ್ನು ಮೆಲ್ಲಗೆ ಹೀಗೆ ಒತ್ತಿದ್ರೆ ಸಾಕು, ಪುಸ್ಕ ಅಂತೇಳಿ ಬಿಟ್ಟು ಬರ್ತದೆ.
ಅಷ್ಟೇ. ಈ ಕಾನ ಕಲ್ಲಟೆಯ ಹೋಳುಗಳುಂಟಲ್ಲ, ಭಾರಿ ಚಂದ ನೋಡಲಿಕ್ಕೆ. ಅದರ ಬೆಂದು ಬೀಜ ತೆಗೆದಾಗುವಾಗ ಒಳ್ಳೆ ಅಪ್ಪದ ಗುಳಿಯಾಗಿ ಉಂಟು ಅದರ ಬೀಜ ಇದ್ದಂಥ ಜಾಗ. ಹದಾಗಿದೆ ಬಾಡಿದ್ದು. ಈ ರೀತಿಯಾಗಿ ಮಾಡಿದ ಕೂಡಲೇ ಬೀಜ ಬಿಟ್ಟು ಬರಬೇಕು ನೋಡಿ. ಈಗ ನಮಗೆ ಇದರ ಬೀಜ ಎಲ್ಲ ತೆಗೆದಾಯಿತು ನೋಡಿ. ಈ ಬೀಜವನ್ನು ಮಾತ್ರ ಕಡ್ಡಾಯವಾಗಿ ತೆಗೀಲೇಬೇಕು. ಎಂಥ ಪದಾರ್ಥ ಮಾಡೋದಾದರೂ ಕೂಡ ಇದನ್ನು ಯೂಸ್ ಮಾಡಬಾರ್ದು. ಇದರಲ್ಲಿ ತುರಿಸುವಂಥ ಅಂಶಗಳಿರ್ತದೆ ಅಂತ ಹೇಳ್ತಾರೆ. ಸೌತೆಕಾಯಿ ಹೋಳು ಅರ್ಧ ಬೆಂದಿದೆ. ನಿನಗೆ ಇದಕ್ಕೆ ರುಚಿಗೆ ಬೇಕಾದಾಗ ಉಪ್ಪು ಹಾಕಿಕೊಳ್ತೇನೆ. ನಾವೀಗ ಬೀಜ ತೆಗೆದಿಟ್ಟಂತಹ ಕಾನಗಲ್ಲಟೆಯನ್ನು ಇದಕ್ಕೆ ಸೇರಿಸಿಕೊಳ್ಳೋದು. ಮೇಲರಕ್ಕೆ ಯಾವಾಗಲೂ ಹಸಿ ಕಾಯಿ ಆದರೆ ಫಸ್ಟ್ ಆಗ್ತದೆ. ಮೇಲರ ಎರಡು ಕಾಯಿ ಹೊಡೆದುಕೊಳ್ಳುವ. ಇನ್ನೀಗ ಕರೆದಿಟ್ಟಂತಹ ಎರಡು ಕಾಯಿ ಮತ್ತು ಮೂರು ಹಸಿಮೆಣಸು ಇದನ್ನು ನೈಸಾಗಿ ಕಡಿದುಕೊಳ್ಳುದು. ಸುಮಾರು 200 ವರ್ಷ ಹಳೆಯ ಕಲ್ಲು, ಕಡಿಯೋ ಕಲ್ಲು. ಮೊದಲು ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇರುವ ಸಮಯದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳು, ಈಗ ಕಾಣಲಿಕ್ಕೆ ಕೂಡ ಸಿಗುವುದು ಕಡಿಮೆ. ಒಳ್ಳೆ ನೈಸಾಗಿ ಕಡ್ದಾಯ್ತು. ಇನ್ನು ಇದನ್ನು ತೆಗೆದುಕೊಳ್ತೇನೆ. ಜಾಸ್ತಿ ನೀರು ಮಾಡಲಿಲ್ಲ, ಒಳ್ಳೆ ಮಂದ ಮಂದಕ್ಕೆ ಕಡ್ದದು. ಖಾರಕ್ಕೊಂದು ಎರಡು ಹಸಿಮೆಣಸು ಸೇರಿಸ್ತೇನೆ. ಹೀಗೆ ಹೋಳೆಲ್ಲ ಬೆಂತು. ಇನ್ನು ಇದಕ್ಕೆ ಮಜ್ಜಿಗೆ ಸೇರಿಸು. ಮೇಲರಕ್ಕೆ ಹುಳಿ ಮಜ್ಜಿಗೆ. ಕಡ್ದಿಟ್ಟಂತಹ ಕಾಯಿಯನ್ನು ಈಗ ಇಲ್ಲಿ ಸೇರಿಸ್ತೇನೆ. ಇನ್ನೊಂದು ಕುದಿ ಬರಿಸಿ ಮತ್ತೆ ಇಳುಗುದಿ. ಮೇಲರೆಲ್ಲ ನೋಡಿ ಒಳ್ಳೆ ಕುದಿ ಬಂತು. ಇನ್ನು ಇದಕ್ಕೆ ಬೇವು ಸೊಪ್ಪೊಂದು ಹಾಕಿಬಿಡು. ಮತ್ತು ಮೇಲರಾಗುವಾಗ ಜಾಸ್ತಿ ಹೊತ್ತು ಕುದಿಲಿಕ್ಕಿಲ್ಲ ಹೀಗೆ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಆಯಿತು. ಕಾನಗಲ್ಲಟೆ ಸೌತೆ ಮೇಲರ ರೆಡಿ. ಕಾನಗಲ್ಲಟೆ ಮೇಲರಕ್ಕೆ ಸೇಮಿಗೆ ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಎಲ್ಲದಕ್ಕೆ ಕೂಡ ಆಗ್ತದೆ, ಆದರೆ ಸೇಮಿಗಿದ್ರೆ ಉಗ್ರ ಆಗ್ತದೆ. ಸೇಮಿಗೆಗೆ ಕಾನಕಲ್ಲಟೆ ಮೇಲರ ಹಾಕಿ ತಿನ್ನುವಂಥದ್ದು ನಾನು ಪ್ರಥಮ ಬಾರಿಗೆ ತಿಂತಾ ಇದ್ದೇನೆ. ಒಳ್ಳೆ ಕಾಂಬಿನೇಷನ್, ಅಡ್ಡಿಲ್ಲ. ಹಾಗೆ ನಾವು ಫಲಹಾರ ಮಾಡಲಿಕ್ಕೆ ಬಂದಿರುವಂಥ ಜಾಗ ಅಂತೇಳಿದರೆ ನಮ್ಮ ಸುಣ್ಣಂಗುಳಿ ರವಿಯಣ್ಣನ ಹೊಸತ್ತೊಂದು ಮಾಡಿರೋಂಥ ವಿರಾಮದ ಮನೆ ಅಂತೇಳಿ, ಅರೆಕಾ ಫಾರ್ಮ್ಸ್ ಅಂತೇಳಿ ಇದಕ್ಕೆ ಹೆಸರಿಟ್ಟಿದ್ದಾರೆ ಇವರು. ಇದು ಇರುವಂಥದ್ದು ಇಲ್ಲಿ ಅಂತೇಳಿ ಅವರ ಜೊತೆ ಕೇಳಿ ತಿಳ್ಕೊಳ್ಳುವ. ಒಳ್ಳೆ ಪ್ರಕೃತಿ ರಮಣೀಯವಾಗಿರುವಂತಹ ಸ್ಥಳ. ರವಿಯಣ್ಣ, ಇದು ಈ ವಿರಾಮದ ಮನೆ ಎಲ್ಲಿ ಬರ್ತದೆ ಜಾಗ? ಕಾಸರಗೋಡು ಜಿಲ್ಲೆ, ಮಂಜೇಶ್ವರ ತಾಲೂಕು, ಕೊಡ್ಲಮಗುರು ಗ್ರಾಮ, ಸುಣ್ಣಂಗುಳಿ. ನಮ್ಮ ಊರಿನ ಪ್ರಕೃತಿ ಸೌಂದರ್ಯವನ್ನೊಮ್ಮೆ ನೋಡಿ ಹೇಗುಂಟು ಅಂತೇಳಿ. ಬೆಳಗಿನ ಹೊತ್ತಿನಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಆ ಸೈಡಲ್ಲಿ ಎರಡು ಬದಿಯಲ್ಲಿ ಕೂಡ ಕಾಣ್ತದೆ. ಅದೇ ರೀತಿಯಲ್ಲಿ ಮಳೆ ಎಲ್ಲ ಇದ್ದರೆ ಭಾರಿ ಚಂದ ಕಾಣ್ತದೆ ಅಂತ ಹೇಳ್ತಾರೆ. ನೋಡಿ ಹೇಗುಂಟು ಅಂತೇಳಿ. ಅಷ್ಟೊತ್ತಿಗಾಗುವ ನನ್ನ ಸೇಮಿಗೆ ತಿಂದು ಮುಗಿತದೆ.